ಒಂದು ವಿಶಾಲವಾದ ಕಾಡಿನಲ್ಲಿ ಒಂದು ಬಾತುಕೋಳಿ ಬೇಟೆಗಾರನ ಬಲೆಗೆ ಸಿಕ್ಕಿಹಾಕಿಕೊಂಡಿತ್ತು. ಬಾತುಕೋಳಿ ತುಂಬಾ ಅಳುತ್ತಿತ್ತು. ದೂರದಲ್ಲಿ ಹುಲಿಮರಿಯೊಂದು ಅದರ ಅಳು ಕೇಳಿ ಬಂತು. ಹುಲಿಮರಿ ಬೇಟೆಗಾರನ ಮೇಲೆ ದಾಳಿ ಮಾಡಿತು. ಬೇಟೆಗಾರ ಹೆದರಿ ಓಡಿಹೋದನು. ಹುಲಿಮರಿ ಬಾಯಿಯಿಂದ ಬಲೆಯನ್ನು ಬಿಚ್ಚಿತು. ಬಾತುಕೋಳಿ ಹುಲಿಮರಿಯೊಂದಿಗೆ ಹೋಯಿತು. ಇಬ್ಬರೂ ಸಮಾಧಾನವಾಗಿ ನದಿಯಲ್ಲಿ ನೀರು ಕುಡಿಯುತ್ತಿದ್ದರು. ಅಷ್ಟರಲ್ಲಿ ಬೇಟೆಗಾರ ತನ್ನ ಎಲ್ಲಾ ಸ್ನೇಹಿತರನ್ನು ಕರೆದುಕೊಂಡು ಬಂದನು. ಪಿಸ್ತೂಲನ್ನು ತಂದು ಹುಲಿಮರಿಯನ್ನು ಕೊಲ್ಲಲು ಪ್ರಯತ್ನಿಸಿದನು. ಬಾತುಕೋಳಿ ಮತ್ತು ಹುಲಿಮರಿ ಇಬ್ಬರೂ ಓಡಿ ಬೆಟ್ಟದ ಮೇಲೇರಿದರು. ಬೇಟೆಗಾರರು ಅವರ ಬೆನ್ನಟ್ಟಿದರು. ಹುಲಿಮರಿ ಮತ್ತು ಬಾತುಕೋಳಿ ಬೆಟ್ಟದಿಂದ ಜಿಗಿದರು. ಆಗ ದೂರದಿಂದ ಗರುಡವೊಂದು ಕಾಡಿನ ರಾಜನಂತೆ ಅವರನ್ನು ಕಾಪಾಡಲು ಬಂತು. ಬಿಳಿ ಹುಲಿಮರಿ ಮತ್ತು ಬಾತುಕೋಳಿಯನ್ನು ಗರುಡ ಕಾಪಾಡಿತು. ಬೇಟೆಗಾರ ಇದನ್ನು ನೋಡಿ ಜೋರಾಗಿ ಕಿರುಚಿದನು. ನಿನ್ನನ್ನು ಬಿಡುವುದಿಲ್ಲ ಎಂದು ಹೇಳಿದನು.